ದೇವೇಗೌಡರ ಫ್ಯಾಮಿಲಿಗೆ ಡಿ ಕೆ ಬ್ರದರ್ ಸವಾಲ್ ಹಾಕ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಇದೆ. ಬಿಕಾಸ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ದೈತ್ಯ ಕ್ಯಾಂಡಿಡೇಟ್ ಅನ್ನ ತರಬೇಕು ಅನ್ನೋದು ಮೈತ್ರಿ ಪಾರ್ಟಿಗಳ ಲೆಕ್ಕಾಚಾರ. ಇದಕ್ಕೆ ಏನ್ ರಿಯಾಕ್ಷನ್ ಡಿ ಕೆ ಸಹೋದರರದ್ದು ಅಂದ್ರೆ ನೀವು ಟಿವಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ಯಾರು ಬಂದ್ರೂ ಕೂಡ ನಾವು ಹೆದರಲ್ಲ, ಹಿಂದೆ ಇಟ್ಟು ಕೂಡ ಹಾಕಲ್ಲ. ಅಭ್ಯರ್ಥಿ ಜೆ ಡಿ ಎಸ್ ಆದ್ರೂ ಆಗ್ಲಿ, ಅಭ್ಯರ್ಥಿ ಬಿಜೆಪಿ ಇಂದಾದ್ರೂ ನಿಂತ್ಕೊಳ್ಳಿ, ಯಾರೇ ಬಂದ್ರೂ ಯುದ್ಧ ಮಾಡಿಯೇ ಸಿದ್ಧ ಅಂತ ಡಿ ಕೆ ಬ್ರದರ್ಸ್ ರಣವೀಳ್ಯವನ್ನ ಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿ, ಯೋಗೇಶ್ವರ್ ಅಥವಾ ಮೈತ್ರಿಕೂಟದಿಂದ ಅಚ್ಚರಿ ಅಭ್ಯರ್ಥಿ ಯಾರಾದ್ರೂ ಓಕೆ, ವಿ ಆರ್ ರೆಡಿ ಟು ಫೈಟ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಿ ಆರ್ ನಾಟ್ ಬಾದರ್ಡ್ ಅಂತ ಕೂಡ ಮೆಸೇಜ್ ಅನ್ನ ರವಾನೆ ಮಾಡಿದ್ದಾರೆ ಡಿ ಕೆ ಬ್ರದರ್ಸ್. ಹಾಗಾದ್ರೆ ಇಷ್ಟೊಂದು ಕಾನ್ಫಿಡೆನ್ಸ್ ಹೇಗೆ ಅನ್ನೋದು ಪ್ರಶ್ನೆಯಾಗಿ ಉಳಿತಾ ಇದೆ. 2013 ಬೈ ಎಲೆಕ್ಷನ್ ಮೂಲಕ ಡಿ ಕೆ ಸುರೇಶ್ ಆ ಕ್ಷೇತ್ರವನ್ನ ತಮ್ಮ ಭದ್ರ ಕೋಟೆಯಾಗಿ ಬದಲಾಯಿಸಿಕೊಂಡಿದ್ದಾರೆ. 13 ಬೈ ಎಲೆಕ್ಷನ್, 14, 19. ನಾವು ಚುನಾವಣೆ ಮುಗಿದ ಮೇಲೆ ಚುನಾವಣೆ ನೆಕ್ಸ್ಟ್ ಡೇ ಇಂದನೇ ಪ್ರೈ ಎಲೆಕ್ಷನ್ ಮಾಡ್ತೀವಿ. ನಾವು ಕಟ್ ಹಾಕಿದ್ರಲ್ಲೇನೆ ಪುಟ್ಟಣ್ಣನ ಕಟ್ ಹಾಕ್ಬೇಕು ಅಂತ ಇಬ್ರು ಸೇರಿದ್ರಲ್ಲ, ಹಂಗೆ ಇದು ಕಟ್ ಹಾಕಿದ್ರೆ ಏನಿಲ್ಲ. ನಾವು ಚುನಾವಣೆ ಮುಗಿದ ಮೇಲೆ ಚುನಾವಣೆ ನೆಕ್ಸ್ಟ್ ಡೇ ಇಂದನೇ ಪ್ರೈ ಎಲೆಕ್ಷನ್ ಮಾಡ್ತೀವಿ. ನಾವು ಕಟ್ ಹಾಕಿದ್ರಲ್ಲೇನೆ ಪುಟ್ಟಣ್ಣನ ಕಟ್ ಹಾಕ್ಬೇಕು ಅಂತ ಇಬ್ರು ಸೇರಿದ್ರಲ್ಲ, ಹಂಗೆ ಇದು ಕಟ್ ಹಾಕಿದ್ರೆ ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಷನ್ ಆಗ್ತಾ ಇದೆ. ಸೊ ಡಿ ಕೆ ಬ್ರದರ್ಸ್ ಇಬ್ರೂ ಕೂಡ ಹೇಳ್ತಾ ಇದ್ದಾರೆ, ಯಾರೇ ಕ್ಯಾಂಡಿಡೇಟ್ ಆದ್ರೂ ನಮಗ್ ಫೇಸ್ ಮಾಡೋದು ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಈ ಈ ಕಾನ್ಫಿಡೆನ್ಷಿಯಲ್ ಮಾತುಗಳಿಗೆ ಹಿಂದಿನ ಎಲೆಕ್ಷನ್ ನ ರಿಸಲ್ಟೇ ಕಾರಣ ಅಂತ ಹೇಳ್ಬಹುದು.